ಬಾಳಿನ ಭಾಗ್ಯದ ಒಲಿದು ಬಂದ ಶುಭಯೋಗದ ಬಾರಣ್ಣ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲವುಗರಿಯೇ ನಯನ ಕಂಗೊಳಿಸುವ ನವಿಲವುಗರಿಯೇ ಉಳಿಯುತ್ತವಾ ರಾಗಕ್ಕೆ ನಲಿಯುತ್ತವಾ ರಾಗದಿ ಸ್ವರಗೀತೆ ಆಡಿ ಮೈ ಮರೆಯುವ ಕುಣಿಯುತ್ತ ನಲಿಯುತ್ತ ಜಗವ ಮರೆಯುತ್ತ ಆಡುತ್ತ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಶಶಿ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆವು. ಈ ದಿನ ಅದು ಪರಿಸ್ಥಿತಿ ದೇವ. ಉತ್ತರ ನಿನ್ನದೇ. ಪ್ರಾಣೇಶ್ವರ ಬನ್ನಿ ಸ್ವಾಮಿ ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯಿರಿ. HM ಶಿವಲಿಂಗಯ್ಯನವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ. ನಮ್ಮ ನಾಟಕದ ಕಂಪನಿಗೆ ಅವರು 1,000 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ನಾಟಕದ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ ರಾಮಕೃಷ್ಣ ಅವರಿಂದ ಅವರಿಗೆ ನಮ್ಮ ನಾಟಕದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಸರ್ ಸ್ಟಾರ್ಟ್ ಮಾಡಿ. ಉತ್ತರ ನಮ್ಮ ಹೃದಯಾದಿ ದೇವರ ದರ್ಶನಕ್ಕಾಗಿ 4 ದಿನದಿಂದಲೂ ಹಂಬಲಿಸುತ್ತಿದ್ದೆವು. ಅದು ಈ ದಿನ ಲಭಿಸಿತು ಸ್ವಾಮಿ. ನಿಮ್ಮ ದೇವರ ದರ್ಶನವೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರು ಹೇಳಿ. ನಮ್ಮೀರ್ವರ ಸರ್ವಸ್ವವನ್ನೇ ಅರ್ಪಿಸಿರುವೆವು ಅಂದ ಮೇಲೆ ನಿಮ್ಮ ಹೃದಯದ ಪ್ರೇಮ ಅದು ಎಂತಹ ಚಾತುರ್ಯದ ನುಡಿ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ
ಹೃದಯದ ಪ್ರೇಯಸಿ ನೀನಾಗಿ ಬಾಳಿಗೆ ಬೆಳಕಾಗಿ ಹೃದಯದ ಪ್ರೇಯಸಿ ನೀನಾಗಿ ಬಂದೆ ಬಾಳಿಗೆ ಬೆಳಕಾಗಿ ಬೆಳಗಿದೆ ಬಾಳಲು ಸರಿಯಾಗಿ ಬೆಳಗಿದೆ ಬಾಳಲು ಸರಿಯಾಗಿ. ಎಂಥ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂಥ ಸೌಂದರ್ಯ ದಪದ ಪಮಗಮ ದಪಗಮ ಸರಿಸ ದಪದ ಪಮಗಮ ಅದನ್ನು ನಾನು ಬಲ್ಲೆನೂ ಪ್ರೇಯಸಿ. ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸ ಹೊಸದಾಗಿ ನಿಮ್ಮ ಪ್ರೇಮ ಪೂಜೆಯನ್ನು ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ವಸಂತದ ಬಳ್ಳಿಯು ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು. ಪಕ್ಷಿಗಳು ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದಾದ ಕಿರಣಗಳಿಂದ ಜಗತ್ತನ್ನು ಬೆಳಗುವೆನು. ಈ ಪ್ರೇಮದ ವಿಚಾರವು ಹಾಗೆಯೇ ಉತ್ತರ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಮತ್ತೆ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನೆನ್ನೆಯ ದಿನ ನಾವು ವಿವಾಹದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿನ ಪುನಃ ಸಮ್ಮಿಲಿತರಾಗಿರುವವು. ಈ ಪ್ರಣಯದ ಸುಪ್ರಭಾತದಲ್ಲಿ ನಿಮ್ಮ ಪ್ರೇಮ ಪೂಜೆಯನ್ನು ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಬನ್ನಿ ಸ್ವಾಮಿ, ನಾವೇ ಆಯ್ದು ತಂದ ಪುಷ್ಪಮಾಲಿಕೆಯಿಂದ ಅಕ್ಕ, ಉತ್ತರ. ಈ ಪುಷ್ಪ ಮಾಲಿಕೆಯನ್ನು ಎಲ್ಲಿಂದ ಆಯ್ದು ತಂದಿರಿ? ನಿಮಗೇಕೆ ಸ್ವಾಮಿ ಅದು? ಸುಮ್ಮನೆ ಸ್ವೀಕರಿಸಿ. ಹೌದಲ್ಲವೇ ಸ್ವಾಮಿ? ನಿಜವಲ್ಲವೇ? ನಮ್ಮ ಉದ್ಯಾನವನದಲ್ಲಿ ಪ್ರಿಯ. ಹೇಳಿದ್ದರೆ ನಾನು ಬರ್ತಿದ್ದೇನೆ. ಏತಕ್ಕಾಗಿ? ಉದ್ಯಾನವನಕ್ಕೆ ಹೂವನ್ನು ತರಲು. ಬೇಡ ಸ್ವಾಮಿ, ಯುದ್ಧಕ್ಕಾಗಿ ಹೊರಡಿ. ಅಲ್ಲವೇ? ಪ್ರಾಣೇಶ್ವರ, ಭಕ್ತರಲ್ಲಿ ಪ್ರಸನ್ನರಾಗಿ ಸ್ವಾಮಿ. ಪ್ರಿಯ, ಉತ್ತರ. ಹರೇ ಚೂಡ ನಿಮ್ಮನು ಹಗಲಿರವ. ಹರೇ
ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಪ್ರಿಯ ಕನಸು ನಾಚಿ ನಿಂತ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಿಂತ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಿಂತ ನಿನ್ನ ತೋಳಿಂದ ಬಳಸಲು ಸುಖ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೇ ದೇವರು ಪ್ರತ್ಯಕ್ಷನಾಗಿ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಬಾ ಶಶಿ, ಉತ್ತರ ಕುಳಿತುಕೊಳ್ಳಿ. ಸ್ವಾಮಿ, ಅಕ್ಕ ಕೋಪಿಸಿ ಬಂದಳು. ಇದೇನು ಇಂತಹ ಮುಖಭಂಗಿ ಸ್ವಾಮಿ? ನಮ್ಮೇರ್ವರಿಂದ ಏನಾದರೂ ಅಪರಾಧವಾಯಿತೆ? ಅಪರಾಧವಲ್ಲ ಪ್ರೇಯಸಿ. ಸ್ವಲ್ಪ ಈ ದಿನ ನಾನು ಯುದ್ಧದಲ್ಲಿ ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿದೆ. ನಿಮ್ಮಿಬ್ಬರ ಪ್ರೇಮಾರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ, ಉತ್ತರ 4 ದಿನದಿಂದಲೂ ಯುದ್ಧದಲ್ಲೇ ನಿರತರಾಗಿದ್ದೀರಿ. ಈ ಒಂದು ದಿನವಾದರೂ ನಮ್ಮೀರವರೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ಉತ್ತರ ಯುಧಿಷ್ಠ ರಾಜೇಂದ್ರನಿಂದ ಚಕ್ರವ್ಯೂಹವನ್ನು ಭೇದಿಸಲು ಅನುಮತಿಯನ್ನು ಪಡೆದು ಬಂದಿರುವೆನು. ನನಗೆ ನಿಮ್ಮ ಪ್ರೇಮಾರೋಹಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ. ನನ್ನನ್ನು ಸಂತೋಷದಿಂದ ಕಳುಹಿಸಿಕೊಡಿ. ನೀವು ಯುದ್ಧಕ್ಕೆ ಹೋಗಬೇಕಾದ್ರೆ ನಿಮ್ಮ ಸಂಗಡ ನಮ್ಮೀರ್ವರನ್ನು ಕರೆದುಕೊಂಡು ಹೋಗಿ ಸ್ವಾಮಿ.
ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಶಶಿ, ಈಗ ನಾವು ಸಹ ನಿಮಗೆ ಸಹಾಯವನ್ನು ಮಾಡುವೆವು. ಶಶಿ, ಉತ್ತರ. ಪ್ರಿಯಾ, ಅಂದು ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣೆ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ಸಹೋದರಿ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ನನಗೆ ಎದೇರಿಸಿದರೆ ನಿಮ್ಮ ಗತಿ ಹೇಳಬೇಕೆ ಸ್ವಾಮಿ? ಉತ್ತರ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವೂ ಇದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖೆಯರು ತೆರೆದು ತಂದ ಹೂಗಳನ್ನು ಎದೇರಿಸಿ ರೂಪುಗೊಂಡರತಿ ಮನ್ಮಥ ಶಾಯಿಣಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ನಿಮ್ಮ ಹೃದಯ ಮಧ್ಯದಲ್ಲಿ ನನಗೊಂದು ಸ್ಥಾನ ಕೊಡು ಪ್ರೇಯಸಿ. ಒಂದೇ ಅವಸರದಲ್ಲಿ ಎಷ್ಟು ಪ್ರೇಮದ ಮಾತುಗಳು ಹೇಳುತ್ತದೆ. ಗಾದೆ ನಿನ್ನಯ ಮನವು ಮೋಹಿಸಿ ಅಡ್ಡಿ ಮಾಡುವೆ ನಿಮ್ಮ ಕರಗಳು. ಗಾದೆ ನಿಮ್ಮಯ ಮನವು ಮೋಹಿಸಿ ನಿನ್ನನು ಅಡ್ಡಿ ಮಾಡುವೆ ನಿಮ್ಮ ಕರಗಳು. ಕಲಾದರೆ ನಾಯಕಿಯೇ ನಾಟಕಲಾದರೆ ನಾಯಕಿಯೇ ಆವೇಶದೊಳು ಸರಿಯೇ ಆವೇಶದೊಳು ನೀನಿರು ಸರಿಯೇ ಗಗನದಿಂದ ತನಗೆ ಧರಿಸಿದ್ದಾರೆ. ಗಗನದಿಂದ ಧರಿಸಿದ್ದಾರೆ. ಬಾರೇ ರೂಪಸಿ ಮಾರೇ ಪ್ರೇಯಸಿ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವೊಂದು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ ಅಲ್ಲ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ವಿಜಯಹೀನನಾದ ವಿಧಿಯೇ ಬೇರೆ. ಈ ನಾಟ್ಯಮಯಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿವಿಧ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾವು ಹೇಳಬೇಕು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ
ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವಿ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಹಾಗಾದರೆ ನಾನೊಂದು ವೇಳೆ ಈ ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದರೆ ಸ್ವಾಮಿ, ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚಂದ್ರದಲ್ಲಿ ಸಮರ್ಪಿಸಿದರು. ಉತ್ತರೇಶ ಶ್ರೀರೇಖೆಯರು ವೀರ ಸತಿಯರು. ಪತಿ ಆಜ್ಞೆ ಅವರಿಗೆ ದೇವರ ಆಜ್ಞೆ ಇದ್ದಂತಲ್ಲದೆ ಸ್ವಾಮಿ. ನಾನು ನೋಡುತ್ತಿರುವುದು ಏನೇನೋ ಈಶ್ವರ. ಸ್ವರ್ಣದ ಪುತ್ಥಳಿಯಲ್ಲಿ ಸಿರಿಸದ ಮಾರ್ಧವ, ಮಲ್ಲಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿಯೂ ಸ್ವರ್ಗದಷ್ಟು ಆನಂದ ಕೇಳಿ ಧನ್ಯ ಉತ್ತರ, ಧನ್ಯ ಶಶಿ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ದೀಪವು, ನೀ ನನ್ನ ಪ್ರೇಮದ ರೂಪವು, ನೀ
ನಾನಾಗಲು ನಿನ್ನವಳು ನಾನಾಗಲು. ಹೊಡಿವ ಕಾಲ್ಗೆಜ್ಜೆ ಮೆರವ ಬಂದನರು ನಮ್ಮ ಬದುಕಿನಲ್ಲಿ. ಹೊಡಿವ ಕಾಲ್ಗೆಜ್ಜೆ ಮೆರವ ಬಂದನರು ಹಗಲು ಇರುಳಾಯ್ತು ಇರುಳಾಯ್ತು ನಮ್ಮ ಬದುಕಿನಲ್ಲಿ. ಹೊಡಿವ ಕಾಲ್ಗೆಜ್ಜೆ ಮೆರವ ಬಂದನರು ನಮ್ಮ ಬದುಕಿನಲ್ಲಿ. ಹಗಲಾಯ್ತು ಹೊರಗು ಇರುಳಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೆ ಪ್ರಿಯತಮೆ ನೀ ನನ್ನ ಬಾಳಿನ ಜೀವವು, ನನ್ನ ಪ್ರೇಮದ ಜೀವವು. ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ಜೀವವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು. ನಾನಾಗಲು. ಮೇಘಮಾಲೆಯಲ್ಲಿ ಮುಗುಳುನಗೆ ಚೆಲ್ಲಿ ಬಂದೆ ಬೆಳಕಿನಲ್ಲಿ. ಮೇಘಮಾಲೆಯಲ್ಲಿ ಮುಗುಳುನಗೆ ಚೆಲ್ಲಿ ಬಂದೆ ಬೆಳಕಿನಲ್ಲಿ. ಪ್ರೇಮ ಚಲಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಬಂದೆ ಬೆಳಕಿನಲ್ಲಿ. ಪ್ರೇಮದಲ್ಲಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಪ್ರಿಯತಮೆ ಓ ಪ್ರಿಯತಮೆ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ಜೀವವು. ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ಜೀವವು. ನಾನ ತಮಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು. ನಿನ್ನವಳು ನಾನಾಗಲು. ಓ ಪ್ರಿಯತಮೆ ಓ ಪ್ರಿಯತಮೆ. ನೀವು ಕ್ಷತ್ರಿಯನ ರತ್ನವು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ಸ್ವಾಮಿ? ನಿಮಗೆ ಯಾವ ಗೌರವವೂ ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ನೀನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ನಿಮಗೆ ಯಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮನ್ನ ಹೃದಯದ ವೇಗವನ್ನು ಮನಸ್ಸಿನಲ್ಲಿ ಅಡಗಿಸಿಕೊಂಡು ಪತಿ ಪುತ್ರರಿಂದ ಬೀಳ್ಕೊಟ್ಟು ಒಂದು ತೊಟ್ಟು ಕಣ್ಣೀರನ್ನು ಭೂಮಿ ಗುದಿಸದೆ ಸಾಹಸಮುಖಿಯರಾಗಿರುವರು. ಅವರಿಗೆ ಯಾವ ಗೌರವ ಇಲ್ಲವೇ ಉತ್ತರ? ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಿಡಿದಾಗ ಆತನ ಗೌರವದಿಂದ ಅದರ್ಪಿತಳಾದ ಮಡದಿ ಯಾರು? ಸೌಂದರ್ಯರ
ಮಾನುರಾಗಿಣಿ ಆಹಾ. ಅರಳಿದೆ ಆಸೆಯು ಮನದೊಳಗೆ ಸೌಂದರ್ಯ ರಾಣಿ ಮಾನುರಾಗಿಣಿ ಇದೆ ಆಸೆಯು ಮನದೊಳಗೆ ಅರಳಿದೆ ಆಸೆಯು ಮನದೊಳಗೆ ಅರಳಿದೆ ವಿರಹದ ಮನದೊಳಗೆ ಸೌಂದರ್ಯ ರಾಣಿ ಮಾನುರಾಗಿಣಿ ಲೋಕವು ಮಂಗಾಗಿ ಗೆಲುವನ್ನು ಕಂಡಾಗ ಆ ಅಂತೆಯೂ ನಾಚಿತು ನೀನು ಬಳುಕುತ್ತ ಬರುವಾಗ ಲೋಕವು ಮಂಗಾಗಿ ಗೆಲುವನ್ನು ಕಂಡಾಗ ಅಂತೆಯೂ ಸೌಂದರ್ಯ ರಾಣಿ ಲಲನಾಮಣಿ ಸೌಂದರ್ಯ ರಾಣಿ ಲಲನಾಮಣಿ ಇದು ನನ್ನ ನಿನ್ನ ಪ್ರೀತಿಯು ತಂದ ಹೊಸ ದಿನ ಇದು ನನ್ನ ನಿನ್ನ ಪ್ರೀತಿಯು ತಂದ ಹೊಸ ದಿನ ಸೌಂದರ್ಯ ರಾಣಿ ಜನ್ಮದ ಜೋಡಿ ನವಾದ ಮೇಲೆ ಸುಖವೇ ನಮಗೆಂದು ನಿಮ್ಮ ಪ್ರೀತಿಯ ಮಡಿಲಲ್ಲಿ ಮಲಗಿ ನಲಿವೆನು ನಾನೆಂದು ಜನ್ಮದ ಜೋಡಿಯು ನವಾದ ಮೇಲೆ ಸುಖವೇ ನಮಗೆಂದು ನಿಮ್ಮ ಪ್ರೀತಿಯ ಮಡಿಲಲ್ಲಿ ಮಲಗಿ ನಲಿವೆನು ನಾನೆಂದು ಸೌಂದರ್ಯ ರಾಣಿ ಲಲನಾಮಣಿ ಸೌಂದರ್ಯ ರಾಣಿ ಲಲನಾಮಣಿ ಇದು ನನ್ನ ನಿನ್ನ ಪ್ರೀತಿಯು ತಂದ ಹೊಸ ದಿನ ಇದು ನನ್ನ ನಿನ್ನ ಪ್ರೀತಿಯು ತಂದ ಹೊಸ ದಿನ ಸೌಂದರ್ಯ ರಾಣಿ ಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ಹೃದಯ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ಸೌಂದರ್ಯ ರಾಣಿ ಮಾನುರಾಗಿಣಿ ನೀವು ನನಗೆ ಹರಿಜ್ಞೆಯನ್ನು ಕೊಡಿ ನೀವು ಹಾಕಿದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಹೋರಾಡುವೆನು ಗಾನಕ್ಕೋಗಿ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನಮ್ಮೊಡನೆ ಯುದ್ಧ ಮಾಡಲು ಬಂದಿರುವ ಈ ವೀರರನ್ನು ಸಾರಿ ತೋರಿಸು ದೇವ. ನಿನ್ನಿಚ್ಛೆ ಅರ್ಜುನ. ವಿಜಯ ವಿಜಯ ಜಗದಳಿಸಿ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ
ವಿಜಯ ವಿಜಯ ಜವದಳ್ಳಿ ಕೈ ಮೆರವಿ ರಣಭುಜ ಪರಿಯ ವಿಜಯ ಮಹೋಪೀಕರ ಜಯ ಧ್ವನಿಪರ ಮಹೋಪೀಕರ ಜಯ ಧ್ವನಿಪರ ಸಹಸ್ರ ಕೃಪಾಳು ಭಯಂಕರ ಮೋಹ ರತಿ ಕಮಲ ಮೋದಾದ್ರಿ ಪರಿರುತ ಮೋಹ ರತಿ ಕಮಲ ಮೋದಾದ್ರಿ ಪರಿರುತ ಮೋಹಚಾರಿ ಭಟ ಸಮಕ್ರಾಂತ ವಿಜಯ ಜಬದೊಳ್ಳಿ ಕೈ ಮೆರವಿ ರಣಭುವಿಯ ಪರಿಯ ವಿಜಯ ದುರ್ಗ ಗಜ ಸಹಿತ ವಿಭವ ಮುದಿತ ತುಕಿನ ರೋಜಿ ಕುಲ ಮೊಗೋಪ್ತಿ ನಿಖಿಲ ತುಕಿನ ರೋಜಿ ಕುಲ ಮೊಗೋಪ್ತಿ ನಿಖಿಲ ಧ್ರುವ ಭರಿತ ಗುರು ವಿಷಯ ಪರಿಕಲಿತ ಧ್ರುವ ಭರಿತ ಗುರು ವಿಷಯ ಪರಿಕಲಿತ ಧ್ರುವ ಭರಿತ ಗುರು ವಿಜಯ ಪರಿಕಲಿತ ವಿಜಯ ಜಮದೊಳಿಸಿ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅತ್ತ ನೋಡು ಪಾರ್ಥ, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮೀಲಿತ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವನು ತನ್ನ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಚತುರಾಶ್ವರೂಢನಾಗಿ ಸೇನೆಯ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತರ ಹಿಂಭಾಗದಲ್ಲಿ ಅಷ್ಟಾಶ್ವಶೋಭಿತನಾಗಿ ಕುಳಿತಿರುವವನೇ ಸೌಬಲ ರಾಜ ಶಕುನಿ. ಅವರ ಪಾರ್ಶ್ವದಲ್ಲಿ ಶ್ವೇತ ವಸ್ತ್ರಧಾರಿಯಾಗಿ ಕುಳಿತಿರುವವನೇ ನಿಮ್ಮ ಪಿತಾಮಹ ಭೀಷ್ಮ. ಅರ್ಜುನ, ನೀನು ಯುದ್ಧವನ್ನು ಪ್ರಾರಂಭ ಮಾಡುವ ಮೊದಲು ಆ ಪಿತಾಮಹನಿಗೊಂದು ಸಾರಿ ನಮಸ್ಕರಿಸು. ಆಜ್ಞೆ ಮಾಧವ. ಕುರು ಪಿತಾಮಹ, ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಮಿತ್ರ. ಪರಮಾತ್ಮ. ಏಕೆ ವಿಚಲಿತನಾದೆ? ಏನಾಯಿತು? ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರಸೆ ದಿಸೆನ. ಪರಮಾತ್ಮ. ಮಿತ್ರ. ಗುರು ಬಾಂಧವರ ಶಿರಸೆ ದಿಸೆನ, ಗುರು ಬಾಂಧವರ ಶಿರಸೆ ದಿಸೆನ. ಪರಮಾತ್ಮ. ಗುರು ಬಾಂಧವರ ಶಿರಸೆ ದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಜಾರುತ್ತಿದೆ ಗಾಡಿಗ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಡಿವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀರ, ಸೋಲುತ್ತಿದೆ ಕೈ ಕಾಲು. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ
ಸೆಣಸಾಡೆನ ಸೆಣಸಾಡೆನ. ಪರಮಾತ್ಮ, ಹಂಗ ಪ್ರತ್ಯಂಗಗಳಲ್ಲಿ ದಾರುಣ ಗಾಳಿ, ಬೆಂದ ಬೇಸಿಗೆ ಬಿಸಿಲಿಂದ ಕೆಂದಾವರೆಯಂತೆ ಮುಖವು ಬಾಡುತ್ತಿರುವುದು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ನಾಲಿಗೆಯು ಒಡಗುತ್ತಿರುವುದು. ಪರಮಾತ್ಮ, ಅರ್ಜುನ, ಪರಮಾತ್ಮ, ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರು ಪಡೆದು ಏಡಿ ಎಂಬ ನಿಂದನೆಯನ್ನು ನಾನು ಸಹಿಸಲಾರೆ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಪೂಜ್ಯರಾದ ಅಷ್ಟಶಿಕ್ಷಣ ಕೊಟ್ಟ ಗುರುಗಳು ಪಿತಾಮಹಾಚಾರ್ಯ ದ್ರೋಣರು ಇವರುಗಳ ಮೇಲೆ ಬಾಣವನ್ನು ಹೂಡುವುದು ಸರಿಯಲ್ಲ. ಪರಮಾತ್ಮ, ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ಈ ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯ ಪ್ರಾಪ್ತಿಯಾಗುವಂತೆ ಪಂಡಿತನಾದವನು ಅದರ ಬಗ್ಗೆ ಚಿಂತಿಸುವುದಿಲ್ಲ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಜನಾರ್ದನ, ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವೂ ಇಲ್ಲವೇ ದೇವ? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ಆದರೆ ನಿನಗಿಲ್ಲ. ನಾನು ಜನ್ಮರಹಿತನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮ ಅಧರ್ಮವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಅವತರಿಸುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮರಾಜ್ಯ ಸ್ಥಾಪನೆ ಇವೇ ನನ್ನ ಅವತಾರದ ಕುರುಹುಗಳು. ಆಹಾ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಹರಿಯಿತು. ಪರಮಾತ್ಮ, ನಿನ್ನ ಸೌಮ್ಯ ರೂಪವನ್ನು ವಿಶ್ವರೂಪವನ್ನು ಒಂದು ಸಾರಿ ತೋರಿಸು ದೇವ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಭುಜಾಮ್ಯಹಂ ಪವಿತ್ರಾಣಾಯ ಸಾಧೂನಂ ವಿನಾಶಾಯ ಚತುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಆಹಾ, ಎಂಥ ರೂಪ ಇದು! ಈ ಮಾನವ ಚಕ್ಷಗಳಿಂದ ಈ ವಿಶ್ವರೂಪವನ್ನು ನೋಡಲಾರೆನು. ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ದೇವ. ನನ್ನ ಗದಾ ಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ವೀರನನ್ನು ಒಂದೇ ಸಾರಿ ಅಪೋಕ್ಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನಿಮಿತ್ತ ಮಾತ್ರಕ್ಕೆ ನಾನು ಸಹಾಯಕನಾಗುವೆನು. ಕುರುಕ್ಷೇತ್ರ ಯುದ್ಧದಲ್ಲಿ ಜಯಶೀಲನಾಗು. ತಥಾಸ್ತು ಪಾರ್ಥ. ಆಗಬಹುದು ಪರಮಾತ್ಮ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಜೈ ಜೈ ಜೈ, ಜಯ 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 ಜೈ ಜೈ ಜೈ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರ್ಯ ಮುರಾರಿ, ಜಯ ಮಂಗಳದಾಯಕ ಹರಿಯೇ.
ಇಂದಿರಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ನವಗ್ರಹಗಳ ಪಾದವೇದ ಗೋವಿಂದ ಸಪ್ತದೇವತೆಗಳ ಪಾದವೇದ ಗೋವಿಂದ ಹಿರಿಯವರ ಪಾದವೇದ ಗೋವಿಂದ ಜೈ ನಮಸ್ಕಾರ ದೀಪದಿಯೇ ದೇವ ಶಂಭೋ ಶಂಕರ ಶ್ರೀ ಹುಲಿಯೂರಮ್ಮ ಉಚ್ಚಮಾದಮ ಕೃಪಾ ಪೋಷಕ ನಾಟಕ ಮಂಡಳಿಗೆ ಶ್ರೀ ಹುಲಿಯೂರಮ್ಮ ಉಚ್ಚಮಾದಮ ಕೃಪಾ ಪೋಷಕ ನಾಟಕ ಮಂಡಳಿಗೆ ಶ್ರೀ ಹುಲಿಯೂರಮ್ಮ ಉಚ್ಚಮಾದಮ ಕೃಪಾ ಪೋಷಕ ನಾಟಕ ಮಂಡಳಿಗೆ ಒಂದೇ ಮಾತರಂ ಒಂದೇ ಮಾತರಂ